ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಪೆಟ್ಸ್ ವರ್ಲ್ಡ್ ಕನ್ನಡ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅಂದರೆ, ಸೊ ಮತ್ತೊಂದು ಹೊಸ ಬರ್ಡ್ನ ತಗೊಂಬಂದಿದ್ದೆ. ಸೊ ನೋಡಿ, ಇದರಲ್ಲಿದೆ ಅಂದರೆ ಬರ್ಜೀಸೇ ತಗೊಂಬಂದಿರೋದು. ಸೊ ಅದು ಯಾವ ಬರ್ಡ್ ಏನಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಲಿ ಸಬ್ಸ್ಕ್ರೈಬ್ ಸಹ ಮಾಡಿಕೊಂಡು ನಮ್ಮ ಚಾನಲ್ಗೆ ಆದಷ್ಟು ಬೇಗನ 2K ಸಬ್ಸ್ಕ್ರೈಬರ್ಸ್ ರೀಚ್ ಆಗೋ ರೀತಿ ಹೆಲ್ಪ್ ಮಾಡಿ ಗೈಸ್. ಸೊ ಓಕೆ, ಬರ್ಜೀಸ್ ಸಿಂಗಲ್ ತಗೊಂಬಂದಿದ್ದು. ಸೊ ಅದು ಸಹ ಫೀಮೇಲೇ ತಗೊಂಬಂದಿದ್ದು. ಸೊ ಈಗಾಗಲೇ ನಮ್ಮ ಹತ್ರ ಆಲ್ರೆಡಿ ಫೀಮೇಲ್ಸ್ ಇದ್ದಾವೆ. ಸೊ ಅದ್ರ ಫೀಮೇಲೇ ಯಾಕೆ ತಗೊಂಬಂದೆ ಅಂತ ಹೇಳ್ತೀನಿ. ಸೊ ಓಕೆ, ಈಗ ಯಾವ ಬರ್ಡ್ ತಗೊಂಬಂದಿದ್ದೀನಿ ಅಂತ ನೋಡೋಣ. ಫಸ್ಟ್ ಈಗ ಲಾಕ್ ಓಪನ್ ಮಾಡ್ಕೊಂಬಿಡೋಣ. ಓಕೆ, ಈಗ ಒಳಗಡೆ ಹೋಗಿ ಬಿಡೋಣ. ಇದರಲ್ಲಿದೆ ಫೀಮೇಲ್, ಅಂದರೆ ಅಂಗಡಿಯಿಂದ ತಗೊಂಬಂದಿದ್ದು. ಅಂಗಡಿಯಿಂದ ತಗೊಂಬಂದ್ರೆ ಹಾಗೇನೆ. ಓಕೆ, ಸೊ ರೀಸೆಂಟಾಗಿ 2 ದಿವಸದಿಂದ ವೀಡಿಯೋಸು ಕಡಿಮೆ ಆಗೋಯಿತು. ಓಕೆ, ಆದಷ್ಟು ಬೇಗ ಮೇಕಪ್ ಮಾಡೋಣ. ಸೊ ಓಕೆ, ನೆನ್ನೆ ಬಿಟ್ಟಂಥ ಮೇಲ್ ಬರ್ಡ್ಸ್ ಆಗಿದೆ ಇದ್ದಾವೆ. ಸೊ ಓಕೆ, ಇದು ತುಂಬಾ ಒದ್ದಾಡ್ತಾಯಿದೆ. ಈಗ ರಿಲೀಸ್ ಮಾಡೋಣ ಇದನ್ನು. ಓಕೆ, ರಿಲೀಸ್. ಸೊ ಓಕೆ, ನೋಡಿ ಇದೆ ಆ ಹೊಸ ಬರ್ಡು. ಸೊ ನೋಡಿ, ಇದು ಸಿಂಗಲ್ಲು ಫೀಮೇಲು. ಸೊ ಇದನ್ನೇ ಯಾಕೆ ತಗೊಂಬಂದೆ ಅನ್ನೋದಾದರೆ, ಸೊ ನಮ್ಮ ಲಾಫ್ಟಲ್ಲಿ ಆಲ್ಮೋಸ್ಟ್ ಆಲ್ಬಿನೋಸ್ ಇದ್ದಾವೆ, ಎಲ್ಲ ಮಿಕ್ಸ್ ಸ್ಕ್ರೀನ್ ಎಲ್ಲ ಕಲರ್ ಇದ್ದಾವೆ. ಆದರೆ ಪ್ಯೂರ್ ಎಲ್ಲೋ ಒಂದು ಇರಲಿಲ್ಲ, ಮತ್ತು ಅದರ ಜೊತೆಗೆ ರೆಡ್ ಐ ಬರ್ಜೀಸ್ ಇರಲಿಲ್ಲ. ಸೊ ನೋಡಿ, ಈಗ ಇದು ಬಂದು ರೆಡ್ ಐ ಬರ್ಜಿನೇ, ರೆಡ್ ಐಸ್ ಇದರದು. ಅದರಿಂದಾಗಿ ಇದನ್ನು ತಗೊಂಬಂದಿದ್ದು. ಸೊ ಇನ್ನೂ ಒಂದು 2 ಇದ್ವು, ಎಲ್ಲ ಫೀಮೇಲ್ಸ್ ಇದ್ದಿದ್ದು. ರೆಡ್ ಐನಲ್ಲಿ 3 ಬರ್ಡ್ ಇದ್ದಿದ್ದು. 3 ಇದೊಂದೇ ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದಿದ್ದು. ಅದರಿಂದಾಗಿ ಇದನ್ನ ತಗೊಂಬಂದೆ. ರೆಡ್ ಐ ಕಾಣಿಸುತ್ತೋ ಇಲ್ಲ ಗೊತ್ತಿಲ್ಲ ಕ್ಲೀನಾಗಿ. ಓಕೆ, ಅದನ್ನ ಕೈಯಲ್ಲಿ ಇಟ್ಕೊಂಡು ತೋರಿಸೋಣ ಅಂದರೆ ನಮ್ಮ ಬರ್ಡ್ಸ್ ಎಲ್ಲ ಭಯ ಪಡ್ತವೆ. ಅವಾಗಲೇ ಕೈಯಲ್ಲಿ ಇಟ್ಕೊಂಡು ತೋರಿಸ್ಬೇಕಾಗಿತ್ತು. ಓಕೆ, ಈಗ ಇಲ್ಲಿ ಕೂತ್ಕೊತಿದ್ದು, ಆ ಕಡೆ ಲಾಸ್ಟ್ ಕೂತ್ಕೊಂಡಿದೆ. ಸೊ ಮತ್ತು ನಮ್ಮ ಈ ಫೀಮೇಲ್ ಇಲ್ಲಿದೆ ಅಲ್ಲ, ಆಲ್ಬಿನೋ ಫೀಮೇಲ್ ಇದು ವೈಟ್ದು. ಸೊ ಅದೇನೋ ಸ್ವಲ್ಪ ಡಲ್ಲಾಗಿದೆ, ಅಂದರೆ ಈಗ ಮಳೆ ಬೀಳ್ತಾ ಇದೆ ಅಲ್ವಾ, ಅದರಿಂದಾಗಿ ಆ ರೀತಿ ಆಗಿರುತ್ತೆ. ಸೊ ಅದಕ್ಕೆ ಮೆಡಿಸನ್ ಕೊಟ್ಕೊಂಡು ವಾಸಿ ಮಾಡ್ಕೊಳ್ಳೋಣ. ಸೊ ಇವಾಗ ಪರವಾಗಿಲ್ಲ, ಸ್ವಲ್ಪ ಆ್ಯಕ್ಟಿವ್ ಆಗಿದೆ. ಆದರೂ ಸ್ವಲ್ಪ ಮೆಡಿಸನ್ ಕೊಡೋಣ. ಓಕೆ, ಅದಲ್ಲಿದೆ ಲಾಸ್ಟಲ್ಲಿ ಇವಾಗ ತಂದಿದ್ದು. ಇವೆಲ್ಲ ನಾನು ಅಭ್ಯಾಸ ಇರೋದ್ರಿಂದ ಅಷ್ಟೊಂದೇನು ಭಯ ಪಡ್ತಾ ಇಲ್ಲ. ಅದನ್ನು ಹಿಡ್ಕೊಂಡು ತೋರಿಸ್ತೀನಿ ಅನ್ಸುತ್ತೆ. ಸೊ ಎಲ್ಲಿದೆ
ಸೊ ಓಕೆ ಫುಲ್ಲು ಕಚ್ಚಾಗ್ತದೆ ನೋಡಿ, ಯಾವ ರೀತಿ ಕಚ್ಚಿದೆ ಅಂತ. ಇಲ್ಲಿದೆ ನೋಡಿ ಮಾರ್ಕ್, ಸರಿಯಾಗಿ ಕಚ್ಚುತ್ತೆ. ಸೊ ಹಿಡ್ಕೊಂಡಾದ್ರೆ ರೈಸ್ ತೋರ್ಸೋಣ ಅಂದರೆ ತುಂಬ ಜೋರಾಗಿ ಕಚ್ಚಿತು, ಅದರಿಂದಾಗಿ ಬಿಟ್ಬಿಟ್ಟೆ. ಸೊ ಅಂದರೆ ಎರಡು ಕೈಯಲ್ಲಾಗಿದ್ದರೆ ಒಂದು ಕೈಯಲ್ಲಿ ಅದ್ರ ಕೊಕ್ಕೊಂಡು ಸ್ವಲ್ಪ ಸೈಡಿಗೆ ತಳ್ಳಿದ್ರೆ ಆಗ್ತಾಯಿತ್ತು. ಒಂದು ಕೈಯಲ್ಲಿ ವೀಡಿಯೋ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ತೋರಿಸೋದಕ್ಕೆ ಸ್ವಲ್ಪ ಕಷ್ಟನೇ. ಸೊ ನೋಡಿ ಇಲ್ಲೇ ಕೂತ್ಕೊಂಡಿದೆ, ಇದೇ ಫೀಮೇಲ್ ಬರ್ಡು. ಅಂದರೆ ಫುಲ್ ಕುರ್ಜಾಗಿದೆ, ರೆಕ್ಕೆ ಎಲ್ಲ ಉದ್ರಿದೆ ತಲೆ ಮೇಲೆ. ಅದರ ಜೊತೆಗೆ ಕಚ್ಚಾಡಿರ್ತವೆ. ಶಾಪ್ಸ್ ಅಂದರೆ ಒಂದೇ ಅಂಗಡಿನಲ್ಲಿ ಎಲ್ಲ ಬರ್ಡ್ಸ್ನ ಹಾಕಿರ್ತಾರಲ್ವ, ಸ್ವಲ್ಪ ಕಚ್ಚಾಡಿರ್ತವೆ. ಸೊ ಆದರೂ ಆ್ಯಕ್ಟಿವ್ ಆಗಿತ್ತು, ಅಲ್ಲಿ ನೋಡ್ಬಿಟ್ಟೆ ಎತ್ಕೊಂಬಂದಿದ್ದು. ಓಕೆ, ಪರವಾಗಿಲ್ಲ, ರೆಡಿ ಮಾಡ್ಕೊಬೋದು. ನೋಡಿ ರೆಡ್ ಐ ಬರ್ಜಿಸು ನಾನು ಬೇರೆ ಕಡೆ ಎಲ್ಲ ಕೇಳಿದ್ದೆ. ಸೊ ತುಂಬ ದಿವಸದಿಂದ ಇತ್ತು, ಅಂದರೆ ರೆಡ್ ಐ ಬರ್ಜಿ ಒಂದಿರಬೇಕು, ಮತ್ತು ಪ್ಯೂರ್ ಎಲ್ಲೋನಲ್ಲಿ ನಮ್ಮ ಹತ್ರ ಇರಲಿಲ್ಲಲ್ವ. ಸೊ ಅದು ಒಂದು ಆಸೆ ಇತ್ತು. ಸೊ ಪ್ಯೂರ್ ಎಲ್ಲೋನಲ್ಲಿ ಮತ್ತು ರೆಡ್ ಐ ಬರ್ಜಿ ಎರಡು ಒಂದೇದ್ರಲ್ಲಿ ಸಿಕ್ತಲ್ವ. ಸೊ ಅದರಿಂದಾಗಿ ಬಂದ್ಬಿಟ್ಟೆ. ಸೊ ಈಗಾಗಲೇ ನಮ್ಮ ಹತ್ರ ಫೀಮೇಲ್ಸ್ಗೂ ಜೋಡಿ ಇಲ್ಲ, ಸೊ ಅದನ್ನು ತಗೊಂಬರಬೇಕು. ಸೊ 2 ಮೇಲ್ಸ್ ಬೇಕಾಗುತ್ತೆ, 2 ಮೇಲ್ ಬರ್ಡ್ಸ್ ತೊಗೊಂಬರ್ಬೇಕು. ಆದಷ್ಟು ಬೇಗನೆ ತೊಗೊಂಬರೋಣ 2 ಮೇಲ್ ಬರ್ಡ್ಸ್. ಓಕೆ, ಏನಾಗಿ ಕಾಣಿಸ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ. ಓಕೆ, ಎಲ್ಲ ಬರ್ಡ್ಸು ಇದ್ದಾವೆ. ಬ್ರೀಡಿಂಗ್ ಯಾವ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಎಲ್ಲದಕ್ಕೂ ಮೊಳಕೆಗಳು ಕೊಟ್ಟಿದ್ದೇವೆ, ಇನ್ನು ಯಾವ ಮೊಳಕೆಗಳೇನು ಹಿಡಿತಾ ಇಲ್ಲ. ಆದಷ್ಟು ಬೇಗ ಹಿಡ್ಕೋತವೆ. ಒಂದು ಬರ್ಡ್ ಮೊಳಕೆ ಹಿಡಿಯೋ ಸ್ಟಾರ್ಟ್ ಮಾಡ್ತು ಅಂದರೆ ಎಲ್ಲ ಬರ್ಡ್ಸು ಹಿಡಿತವೆ. ಫಸ್ಟ್ ಯಾವ್ದು ಮೊಳಕೆ ಹಿಡಿಯುತ್ತೋ ನೋಡೋಣ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದಿಷ್ಟೇ. ಸೊ ಈ ಹೊಸ ಫೀಮೇಲ್ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಂಡು, ಹಾಗೆ ಚಾನಲ್ಗೆ ಯಾರಾದರೂ ಏನೋ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಸಹ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಗೈಸ್. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್ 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 ಎಲ್ರಿಗೂ.